ಆತ್ಮೀಯರೇ, ಶಾಲೆಗೊಂದು ಕನ್ನಡ ಕಾರ್ಯಕ್ರಮ ಇದು. ಶ್ರೀ ಗುಳ್ಳೆಂ ಹಿರೇಮಠ ಕುಮಾರಸ್ವಾಮಿ ಸೇವಾ ಸಮಿತಿ ವತಿಯಿಂದ ಕನ್ನಡಕ್ಕಾಗಿ ಕನ್ನಡಿಗರ ಸಹಕಾರದಿಂದ ನಡೆಯುತ್ತಿರುವ ಕನ್ನಡದ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಇದುವರೆಗೆ ಎಲ್ಲ ಶಾಲೆಗಳಲ್ಲಿಯೂ ಯಶಸ್ವಿಯಾಗಿ ಮೂಡಿಬರುತ್ತಿರುವ ವಿಷಯ ಸಂತಸ ತಂದಿದೆ. ಇದಕ್ಕೆ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, ಕನ್ನಡಾಭಿಮಾನಿಗಳು ಕಾರಣ. ಅವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ತನು ಧನ ಮನ ಸಹಾಯ ಮಾಡುತ್ತಿರುವ ಎಲ್ಲರಿಗೂ ಸೇವಾ ಸಂಸ್ಥೆಯ ಪರವಾಗಿ ವಂದನೆಗಳು. ಇದುವರೆಗಿನ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದಂತೆ ಕೊನೆಯ ಕಾರ್ಯಕ್ರಮವಾದ ಸಮಾರೋಪ ಸಮಾರಂಭವನ್ನು ಕೂಡ ಯಶಸ್ವಿಗೊಳಿಸಲು ತಮ್ಮಲ್ಲಿ ವಿನಂತಿ. ಸಮಾರೋಪ ಸಮಾರಂಭ ಕಾರ್ಯಕ್ರಮದ ವಿವರ ಹೀಗಿದೆ. ಕಾರ್ಯಕ್ರಮ ಸಂಖ್ಯೆ 28. ಕಾರ್ಯಕ್ರಮ ನಡೆಯುವ ದಿನಾಂಕ 25 ಮಾರ್ಚ್ 2009, ಸೋಮವಾರ. ಕಾರ್ಯಕ್ರಮ ನಡೆಯುವ ಸ್ಥಳ ಮಂಡಲ ಪರಿಷತ್ ಪ್ರಾಥಮಿಕ ಪಾಠಶಾಲೆ ಪ್ರಧಾನ ಹೊಳಗುಂದಿ. ಕಾರ್ಯಕ್ರಮದ ಮುಖ್ಯಸ್ಥರು ಶ್ರೀ ಜೆ ರಮೇಶ್, ಮುಖ್ಯ ಗುರುಗಳು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಅತಿಥಿಗಳು ಶ್ರೀಮತಿ ಕುಡಿಸೆ ಕೃಷ್ಣಮ್ಮ, ಆಹಾರ ನಿಗಮದ ಸದಸ್ಯರು, ಆಂಧ್ರ ಪ್ರದೇಶ ಸರ್ಕಾರ, ಶ್ರೀ ಬಸವರಾಜ ಸ್ವಾಮಿ, ಮುಖ್ಯ ಗುರುಗಳು ZPHS ಹೊಳಗುಂದಿ, ಶ್ರೀ ಎ ಮಾನಯ್ಯ, ಮುಖ್ಯ ಗುರುಗಳು MPPK ಹೊಳಗುಂದಿ. ಈ ಕಾರ್ಯಕ್ರಮದಲ್ಲಿ ಭಾಷಣಕಾರರಾಗಿ ಪಾಲ್ಗೊಳ್ಳುತ್ತಿರುವ ಸಾಹಿತಿಗಳು ಶ್ರೀ ನಾಮ ಮರುಳಾರಾಧ್ಯರು. ವಿಷಯ ಸಿದ್ಧಗಂಗಾ ಮಠದ ಲಿಂಗೈಕ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಹಾಗೂ ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು, ಕನ್ನಡಾಭಿಮಾನಿಗಳು ಪಾಲ್ಗೊಳ್ಳಲಿದ್ದಾರೆ. ಈ ಸಮಾರೋಪ ಸಮಾರಂಭದಲ್ಲಿಯೇ ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯ ಪ್ರತಿ ಕನ್ನಡ ಶಾಲೆಯ ಅತಿ ಹೆಚ್ಚು ಅಂಕ ಪಡೆದ ಕನ್ನಡದ ವಿದ್ಯಾರ್ಥಿಗಳಿಗೆ ₹500 ನಗದು ಬಹುಮಾನ ಮತ್ತು ನೆನಪಿನ ಕಾಣಿಕೆಯನ್ನು ನೀಡಿ ಸತ್ಕರಿಸಿ ಪ್ರೋತ್ಸಾಹಿಸಲಾಗುವುದು. ಎಲ್ಲ ಕನ್ನಡಿಗರಿಗೂ, ಕನ್ನಡಾಭಿಮಾನಿಗಳಿಗೂ, ಶಿಕ್ಷಕರಿಗೂ, ವಿದ್ಯಾರ್ಥಿಗಳಿಗೂ, ಗಣ್ಯರಿಗೂ, ಸರ್ವರಿಗೂ ಇದುವೇ ನಮ್ಮ ಆಮಂತ್ರಣ. ಬನ್ನಿ, ಈ ಕಾರ್ಯಕ್ರಮವನ್ನು ಆಮಂತ್ರಣವನ್ನು ಆಧರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಯಶಸ್ವಿಗೊಳಿಸಿ. ಮುಂದಿನ ವರ್ಷವೂ ಈ ಕಾರ್ಯಕ್ರಮವನ್ನು ನಡೆಯಲು ಪ್ರೋತ್ಸಾಹ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಬಿ ಗಿಡ್ಡಯ್ಯ, ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಗುಳ್ಳೆಂ ಹಿರೇಮಠ ಕುಮಾರಸ್ವಾಮಿ ಸೇವಾ ಸಮಿತಿ. ಕಾರ್ಯಕ್ರಮಕ್ಕೆ ತಪ್ಪದೆ ಬನ್ನಿ. ನಿಮಗಿದು ನಮ್ಮ ಪ್ರೀತಿಯ ಆಹ್ವಾನ.